ಅರ್ಥೈಸಿ ಬರುವ ನೀನಾವಣನೆ ಆರಾಮ್ ಕೊರ ಕಾಮದಿಂದ ಕೊಟ್ಟು ನಿಂತು ಹೆಣ್ಣಿನ ಆಸೆಗಾಗಿ ಜೀವಿಗಳ ಆಟ ಆಡುವ ಬಂದಿರುವ ನಿನ್ನಂತ ಬಂಡ ಶ್ರೀಮಂತರು ಬಂದ ಚಟಾರು ಬಂದ ನಿನ್ನ ಪಾಲಿನ ಯಮಧರ್ಮ ಬಡ ಹೆಣ್ಣಿನ ಮಾನ ಕಾಪಾಡಲು ಬಂದಿರುವ ಬಿಡಾಡಿ ನನ್ನ ಮಗನೇ ಗೌಂಡನ ಬಲಗೈಯಾಗಿರುವ ಈ ಪಾತೂರ್ ನಾಗರಾಜನನ್ನು ಕೆಳಕೆಳಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಗಂಜಲು ತಿಂದು ಬದುಕುತ್ತಿರುವ ಅಂದೇ ನನ್ನ ಮಗನ ಕರಾಟಿ ವೀರ ಜಗದು ಗಂಡುಗಳೇ ಧರ್ಮವಂತ ಜಮೀನ್ದಾರನಾದ ನನ್ನ ತಂದೆ ಬಗ್ಗೆ ಇನ್ನೊಂದು ಅಕ್ಷರ ಮಾತಾಡಿದ್ರೆ 10 ವಾರಗಳಲ್ಲಿ ಕತ್ತನ್ನು ಕತ್ತರಿಸಿ ಹಾಕಿ ನಿಂತ ಜಾಗದಲ್ಲಿ ಹೂತಾಕಿಬಿಟ್ಟು ಎಚ್ಚರದಿಂದ ಮಾತಾಡಲೇನಾಗ ಎಚ್ಚರ ನನಗೆ ಎಚ್ಚರ ಹೇಳುವ ಶಕ್ತಿ ನಡೆಯಲ್ಲಿ ರಕ್ತದ ಹರಳನಿಟ್ಟು ಹಣ್ಣಿನ ಮಣಿಯನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷ ನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವೆಯ ಕೆಳಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ ಶಕ್ತಿ. ಸುಮ್ಮನೆ ಇವಳನ್ನು ಬೆಟ್ಟು ಹೊಡೆದು ಏನಾಗೋ ಮೊಸಳೆ ದವಡೆಯಲ್ಲಿ ಸಿಲುಕಿದ ಹಸುಳೆಯನ್ನು ನಿನಗೆ ಒಪ್ಪಿಸಿ ಹೋಗಾಕ ನಾನೇನು ನಪುಂಸಕನಲ್ಲೇ ಬಂದ ನಿಮಗೆ ನಿನ್ನ ಕರಿನಗರ ಮಿಡಿನಗರ ಜೊತೆ ಕುರಿ ಹಾಲು ಕುಡಿದು ಸತ್ತು ಬಾರಿಸಿ ನಿಂತಿರುವ ಇವನು ಗಂಡುಗಳೇ ಸಣ್ಣನ ಮಗನೇ ಕಂಡೆ ಹಣ್ಣಿಗೆ ಮಿಂಡನಾದನು ಎಂದು ಪುಂಡರಲು ಹೋದವನು ರಕ್ತ ಕಾರಿಸಲು ಹುಟ್ಟಿರುವ ಇವನು ಪ್ರಚಂಡ ಹುಲಿ. ಏನಾಗ ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತಿದ್ದೇನೆ, ಈ ಹುಲಿ ಎಬ್ಬುಲಿ ಅಂತ ಬೋರ್ ಕರೆಯುವ ಮೊದಲು ಬೆಟ್ಟು ಕಳಿಸು. ಇರುವುದಿದ್ದರೆ ನಿನ್ನಂತವನ ಪೌಳ ಬೆದರಿಕೆಗೆ ಹೆದರಿಕೊಂಡು ಇವನನ್ನು ಬಿಟ್ಟು ಹೋಗಲಿಕ್ಕೆ ನಾನೇನು ನಪಸಿಕನಲ್ಲ. ಶಕ್ತಿ ನನ್ನೊಂದಿಗೆ ವೈರತ್ವ ಸಾಧಿಸುವುದು ತರವಲ್ಲ. ಕರಿನಾಗರ ಮಿಡಿನಾಗರ ಜಾತಿಗೆ ಅಂಟಿಕೊಂಡಿರುವುದು ಈ ನಾಗರಾಜ. ಸುಮ್ಮನೆ ಮನಸ್ಸು ಮಾಡಿದರೆ 101ನೆಯ ಕೊನೆಯ ಪಾಠದಲ್ಲಿ ನಿನ್ನನ್ನು ಮೀಸಲಿಡಬೇಕಾಗುವುದು. ಚೋಕೆ ಮುಚ್ಚಲೇ ಬಾಯಿನ ಎದೆ ಹಾಲು ಕುಡಿದು ಮದವೇರಿ ಬೆಳೆದಿರುವ ಈ ಗಂಡ ಶಕ್ತಿಗೆ ನೀನಕ್ಕೆ ಆ ನಿನ್ನ ಕರಿನಾಗರ ಮಿಡಿನಗರ ಸರ್ಪದ ಹಲ್ಲನ್ನು ಕಿತ್ತಿ ತುಂಗಿ ಓದುವ ಒಬ್ಬ ಆಟ ಆಡಿಸಿ ಆಡಿಗೆ ನಂದು ತಿಳಿಯದೆ ಚಂದ ನನ್ನ ಮಗನೇ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ ನನ್ನ ಕೈಯಲ್ಲಿ. ಏನಾಗ ಮರಣವು ಬಂದರು ಶರಣಾಗುವ ಚಂಡ ನಾನಲ್ಲೇ ಬಂಡ ನನ್ನ ಮಗನೇ. ನನ್ನ ಹೆಣ ಬರುವುದಕ್ಕೆ 4 ಜನ ಬರುತ್ತಾರೋ ಬರುವುದಿಲ್ಲ ನನಗೆ ಗೊತ್ತಿಲ್ಲ. ಬದುಕಿದ ಹುಲಿ ಅಂತ ಬದುಕುತ್ತಾನೆ ಶಕ್ತಿ, ಸತ್ತರ ಹುಲಿಯಾಗಿ ಸಾಯುತ್ತಾನೆ ಶಕ್ತಿ. ನಿಮ್ಮಂತ ಸಮಾಜ ದ್ರೋಹಿ ತಲೆಗಳ ಜೊತೆ ಹೋರಾಡಿ ಮಾಡಿದ ಸಿಗುವುದು ನನಗೆ ಮತ್ತೆ. ಶಕ್ತಿ ನಿನ್ನ 100 ಚೀಲದ ಗೋಡು ಸುಟ್ಟು ಬೂದಿಯಾಗುವಾಗ ಎಲ್ಲಿ ಅಡಗಿ ಕುಳಿತಿತ್ತು ಈ ನಿನ್ನ ಶಕ್ತಿ. ನಾಟ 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 ನಾನು ಚಿಕ್ಕವನಾಗಿದ್ದಾಗಲೇ ಮರೆತು ಹೋದ ನನ್ನ ಕ್ರೋಧಾಜ್ಞೆ ಬೆಂಕಿಗೆ ಮತ್ತಷ್ಟು ಸಾವಿರ ತುಪ್ಪ ಹಾಕಿ ವರ್ತಿಸಿಬಿಟ್ಟೆ ನನ್ನ ಒಡಲಿನ ಬೆಂಕಿಯನ್ನು
ಉತ್ತರ ಭೂಪಟದಲ್ಲಿ ಚಂದ ಕೊಚ್ಚಿಕೊಳ್ಳೋದನ್ನು ಬಿಟ್ಟ ಕಚ್ಚ ಹಾಕಿರಲು ರಂಗಕ್ಕೆ ನುಗ್ಗಿ ಬರಲೇ ಗಂಡಸರಾಗಿ ನನ್ನ ಜೋಳದ ಗೂಡಿಗೆ ಬೆಂಕಿಟ್ಟು ವ್ಯಕ್ತಿ ಯಾರೆಂದು ಗೊತ್ತಾದರೆ ಆ ವ್ಯಕ್ತಿಯನ್ನು ದುರ್ಗಮ್ಮನಿಗೆ ಬಿಟ್ಟ ಹರಕೆ ಕೋಲನಂತೆ ಓಡಾಡಿಸಿ ಕರೆದು ಹಾಕಿ ಅವನ ರುಂಡವನ್ನು ತಂದು ನಮ್ಮೂರ ಅಗಿಸಿ ಬಾಗಿಲಿಗೆ ನೇತು ಹಾಕಿ ಆ ರುಂಡಕ್ಕೆ ಮತ್ತಿನ ಸರಪಳಿ ಹಾಕಿ ಕೆಟ್ಟ ಸರ್ಪದಲ್ಲಿ ಕೆಟ್ಟವನು ಸತ್ತ ಸತ್ತ ಸಂದು ಬರೆದಾಡ್ತಿರುವ ಸತ್ತ ದೇವರ ಎಬ್ಬುವುದೇ ಇದು. ಇದೇ ಸೇಡಿನ ಪ್ರತಿಕಾರ ರೂಪದಲ್ಲಿ ಇವಳನ್ನು ಮುಟ್ಟುತ್ತಿರುವ ಎಂದು ಹಠ ಮಾಡಿ ಮುಂದೆ ಹೆಚ್ಚು ಮುಂದೆ ಇಟ್ಟರೆ ನೀನೇ ಈ ಪರಶುರಾಮನಿಗೆ ಮೊದಲನೇ ನೆರವೇ ಶಕ್ತಿ. ನನ್ನ ಪ್ರೇಮ ಕಾರ್ಯಕ್ಕೆ ನೀನಿಂದು ಅಡ್ಡಯಿಸಿ ಬಂದು ನನ್ನನ್ನು ಒದ್ದು ಅರೆಗಾಯವಾದ ಬಲಿಯಂತೆ ಮಾಡಿರುವೆ ಎಂದ ಮೇಲೆ ಸಮಯ ಬಂದಾಗ ಇದರ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ನಾಗರಾಜನೇ ಅಲ್ಲ. ನೆನಪಿಟ್ಟಿಟ್ವ. ನಾಗ ಇಲ್ಲಿ ಎಂತ ಬಿಲದಲ್ಲಿರುವ ನೀನೆಂದಿಗೂ ಹೊಲೆಯಾಗಲು ಸಾಧ್ಯವಿಲ್ಲ ನಾಗ. ಈ ಶಕ್ತಿಯ ನರಲೋಕವೆಂಬ ನರಕದ ಸಾಮ್ರಾಜ್ಯದಲ್ಲಿ ಹೊಂಚು ಹಾಕಿ ನಿಂತಿರುವ ಕಂಡು ಹುಲಿಗಳ ಹಿಂಡು ಪುಂಡ ಪ್ರಚಂಡನಾಗಿರುವ ಈ ವೀರ ಶಕ್ತಿಗೆ ನಿನ್ನ ಅರ್ಭಟ ಏನು ನಡೆಯುವುದಿಲ್ಲ. ದುರಂಕಾರದಿಂದ ವರ್ತಿಸಿ ಈ ಪುಂಡನ ಕೈಯಲ್ಲಿ ನಿನ್ನ ರುಂಡವನ್ನು ಚಂಡಾಟಲು ಕೊಡಬೇಡ. ದೇವಲೋಕದಿಂದಲೇ ಬ್ರಹ್ಮನ ಕೈಯಿಂದ ಕಂಚಿನ ಪತ್ರವನ್ನು ಬರೆಸಿಕೊಂಡು ಹುಟ್ಟಿ ಬಂದಿದ್ದಾನೆ. ಕಲಿಯುಗದಲ್ಲಿ ಅರ್ಪಿಸುವ ಕರ್ಪದ ಹುಲಿಯವನಂದು ಹೋಗಲೇ ಹೋಗ. ನಿನ್ನಂತ ಕುಲ್ಲಿಗೆ ಹೆದರಾಕ ನಾ ಏನು ಕೈಗೆ ಬೈಗೆ ತೊಟ್ಟಿಲ್ಲ. ಹಾ ನೀವೇಕೆ ಅಂತ ತಟ್ಟಡವೆ ಕಾಡಿಗೆ ಬರಬೇಕಾಗಿತ್ತು? ನನ್ನ ತಂದೆಯವರ ದಿನಚರಿತ ಪೂಜೆಗಂತೆ ಬಂದಿದ್ದೆ. ಆ ಪಾಪಿಯ ಕೈಯಿಂದ ಪಾರು ಮಾಡಿದ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಇರಲಿ, ಅಸಹಾಯಕ ಸ್ಥಿತಿಯಲ್ಲಿದ್ದವರನ್ನು ಕಾಪಾಡುವುದೇ ಗಂಡಸಿದ. ಹಾ ಸರಿ, ನೀವು ಇನ್ನು ಮನೆಗೆ ಹೋಗಬೇಕು. ಶಕ್ತಿ, ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ನಿಮ್ಮ ಸತಿಯಾಗಿಸಿಕೊಳ್ಳಿ ಅಂತ ನಿಮ್ಮ ಎದ್ದೇಳು. ನಮ್ಮಿಬ್ಬರ ಮದುವೆ ಅಷ್ಟೊಂದು ಸುಲಭವಿಲ್ಲ. ಅನ್ನ ಹತ್ತಿಗೆಯರ ಬಲೆಯಲ್ಲಿ ಬಿದ್ದ ಪುತ್ರಿ ನಾನು. ನೀನ್ಯಾವುದೋ ನನ್ನ ಒಂದು ರೀತಿಯಲ್ಲಿ ಮೆಚ್ಚಿಕೊಂಡಿರುವೆ ಎಂದ ಮೇಲೆ ಹಿರಿಯರನ್ನು ಕೇಳೋಣ, ನನ್ನ ಅನ್ನ ಹತ್ತಿಗೆಯನ್ನು ಕೇಳೋಣ. ಅವರು ಒಪ್ಪಿದರೆ ಸರಿ, ಒಪ್ಪದಿದ್ದರೆ ನಿನ್ನ ಕೈ ಹಿಡಿದು ಕಾಪಾಡುವ ಭಾರ ನನಗಿರಲಿ. ಆಯ್ತು? ಮೆಚ್ಚಿದ ಶಕ್ತಿ, ನಿಮ್ಮ ಈ ಉದಾರ ಗುಣಕ್ಕೆ ನಿಮ್ಮಂತವರ ಕೈ ಹಿಡಿದು ಬರಬೇಕಾದ್ರೆ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದು ಏನು? ಇರಲಿ ಅಮ್ಮ, ಇದೇ ಸಂತೋಷದ ಪ್ರೀತಿಯಲ್ಲಿ ಒಂದು ಗೀತೆಯನ್ನು ಹಾಡಿ ನರ್ತಿಸಬಾರದು. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾಳಗೆ ನಾ ಮುಗಿಸುವೆ ಮಲ್ಲಿಗೆ.
ಹೋಗೋಣ ಬೇ, ನನ್ನ ಅಣ್ಣ ಅತ್ತಿಗೆಯರು ಮನೆಯಲ್ಲಿ ಕಾಯುತ್ತಿರುತ್ತಾರೆ. ನಡೀರಿ, ಹಾಗಿದ್ರೆ ಹೋಗೋಣ.